ಶಿವರಾತ್ರಿ ಜಾಗರಣೆ ಮಾಡ್ತಾ ಇದ್ದಾರೆ ಬಾಯ್ಸು. ವಿ ಆರ್ ಬ್ಯಾಕ್ ಇನ್ ಟೌನ್ ಮತ್ತು ಆಫ್ಟರ್ ಅ ಲಾಂಗ್ ಟೈಮ್ ರೈಡಿಂಗ್ ವಿತ್ ದ ಬಾಯ್ಸ್. ಫುಲ್ಲು ಸ್ಕ್ವಾಡ್ ಬಂದಿದೆ, ಬೇಜಾನ್ ಬೈಕ್ಸ್ ಇದೆ. ವಿಲ್ ಸಿ ಆಲ್ ದ ಬೈಕ್ಸ್. ಬಟ್ ಒಂದೊಳ್ಳೆ ನೈಟ್ ರೈಡ್ ಮಾಡೋಣ ಅಂತ ಹೊರಟಿದ್ದೀವಿ ಎಲ್ಲ ಹುಡುಗರು. ಸೊ ರೈಡ್ ಹೊರಡೋಣ, ಹೋಗ್ತಾ ಹೋಗ್ತಾ ಮಾತಾಡೋಣ. ಒಳ್ಳೆ ರೈವ್ಸ್ ಎಲ್ಲ ಕೊಡ್ತಾ ಇದ್ದಾರೆ ಬಾಯ್ಸು. ಸುಮಾರು ಎಲ್ಲರೂ ಗೇರಪ್ ಆಗಿದ್ದಾರೆ. ಎಲ್ಲರೂ ಹೊರಡಲಿ, ನಾವು ಹೊರಡೋಣ. ಬಾಯ್ಸ್ ನೈಟ್ ರೈಡ್. ಬಟ್ ಯಾವಾಗೂ ಒಂದೇ ಥರ ರೈಡ್ಸ್ ಮಾಡೋದಕ್ಕೆ ಟೈಮ್ ಆಗಲ್ಲ. ಸುಮಾರು ಗಾಡಿ ಇದೆ, ಯಾವ್ಯಾವ್ದಿದೆ ಯಾವ್ಯಾವ್ದಿಲ್ಲ ನಾನು ನಿಲ್ಲಿಸ್ದಾಗ ತೋರಿಸ್ತೀನಿ ನಿಮಗೆ. ಬಾಯ್ಸ್ ಎಲ್ಲ ಅವಳಿ ಹೊಡಿತಾ ಇದ್ದಾರೆ. ಇಂಥ ರೈಡ್ಗಳಲ್ಲಿ ಮಾತು ಕಡಿಮೆ, ರೈಡ್ ಜಾಸ್ತಿ. That's how it should be. ಅದು ಹೋಗಿದ್ದು R1 ಮತ್ತೆ ನೋಡಿ ಬೇರೆ ವಿಷಯ. ಅಂತೂ ನಮ್ಮ ಡೆಸ್ಟಿನೇಷನ್ ರೀಚ್ ಆದ್ವಿ. ಹುಡುಗರುಗಳಿಗೆ ರೆಗ್ಯುಲರ್ ಅಡ್ಡ ಅನಿಸುತ್ತೆ, ಕರೆಕ್ಟಾಗಿ ಎಲ್ಲಿ ಅಂತ ಆಗ್ತಾ ಇದ್ದಾರೆ ಅಲ್ಲಿ. ಕ್ರೇಜಿ ರೈಡು. ವಾಹ್, ಇವಾಗ ನೋಡಿ ಎಷ್ಟು ಜನ ಬಂದಿದ್ರು ರೈಡ್ಗೆ, ಒಂದು ಐಡಿಯಾ ಆದ್ರೆ ಸಿಗತ್ತೆ. ಫುಲ್ ಎಲ್ಲ ಬಾಯ್ಸ್ ಆರ್ ಬ್ಯಾಕ್. A few minutes later. ಸೊ ಬಂದು ಒಂದು ರೌಂಡ್ ಎಲ್ಲ ಟೈಮ್ ಪಾಸ್ ಮಾಡಿದ್ವಿ ಸ್ವಲ್ಪ. ಸೊ ವಿ ಆರ್ ಆಲ್ ಲಿವಿಂಗ್ ಬ್ಯಾಕ್. ನೋಡಿ 6R, Z900, 10RR, 10R, 2 R1s, ಡೇಟೋನಾ ಮತ್ತೆ R1, ನಮ್ಮ S1000RR, ZX 10R, ಬುಝಾ ಆ್ಯಂಡ್ BMW ಬಾಯ್ಸ್ ಆ ಕಡೆ ಇದ್ದಾರೆ ಕಾರಲ್ಲಿ. ಎಲ್ಲ ಹೊರಡಕ್ಕೆ ರೆಡಿಯಾಗಿದ್ದಾರೆ. ಸಿ ಇವರು ಸ್ವಲ್ಪ ಹೊತ್ತು ಬಂದ್ವಿ, ಮಾತಾಡಿದ್ವಿ, ಹಂಗೆ ಟೈಮ್ ಪಾಸ್ ಮಾಡಿದ್ವಿ. ಈಗ ಮತ್ತೆ ವಾಪಸ್ಸು
ಯಾವ್ಯಾವ ಹುಡುಗರು ಯಾವ್ಯಾವ ಗಾಡಿ ಗೊತ್ತೇ ಆಗಲ್ಲ ಅವರು. ದೊಡ್ಡದಾಗಿದ್ರೆ ಗ್ರೂಪು ಕನ್ಫ್ಯೂಸ್ ಆಗ್ಬಿಡುತ್ತೆ, ಮುಂದಿದಾರ ಹಿಂದೋದ್ರ. ನಾವೇ ಮುಂದೆ ಇದ್ದೀವಿ, ಎಲ್ಲ ಹುಡುಗರು ಹಿಂದೆ ಇದ್ದಾರೆ. ಸೊ ವೆಯ್ಟ್ ಮಾಡೋದ ಸ್ಲೋ ಮಾಡ್ಕೊಂಡು ಸ್ವಲ್ಪ. ಟ್ರಾಫಿಕಲ್ಲಿ ಮಿಸ್ ಆಗ್ಬಿಡ್ತೀವಿ, ಗೊತ್ತೇ ಆಗಲ್ಲ. ಕಲ್ಲು ಹಂಗೆ ಹೊಡಿತಾ ಇದೆ ಹೋಗು ಗಾಡಿಗೆ. ರೈಡು ಶಾರ್ಟ್ ಆಗಿದ್ರು ಸ್ವೀಟ್ ರೈಡು. ವರ್ಡ್ಸ್ ಆರ್ ಬಾಯ್. With boys. ಒಟ್ಟಿಗೆ ಅಂತ ಗ್ಯಾಪಲ್ಲಿ ವೀಲಿ ಹುಡುಗರ ಜೊತೆ ಬಾಟ್ಲೆ ಒಂದೊಂದು ಕಡೆ ಒಂದೊಂದು ತುಂಬ ದಿನ ಆಯಿತು ರೈಡ್ ಮಾಡಿ.
ಓಕೆ ಬಾಯ್ಸ್, ಪೀಸ್. ಸಿಗೋಣ ಆಗಿದ್ರೆ ನಾವು ನಮ್ಮ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ಎಂಜಾಯ್ ಮಾಡಿದರೆ ದಯವಿಟ್ಟು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ. ಸಿ ಯು, ಟೇಕ್ ಕೇರ್, ಲವ್ ಯು, ಬಾಯ್ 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 ಸ್ಕ್ವಾಡ್.